ಈ ಹೋರಾಟನ ಶುರು ಮಾಡಲಿಲ್ಲ, ನಾಳೆ 3ನೇ ತಾರೀಕಿಗೆ ಐತಿ ಲಿಂಗ ಪೂಜೆಯಿಂದ ಹೋರಾಟ ಮಾಡ್ಕತ್ತೀವಿ. ಹಂಗಾಗಿ ರಾಜಕಾರಣಿಗಳು ತಮ್ಮ ತಮ್ಮ ಕೆಲಸದಲ್ಲಿ ಬಿಜಿ ಇದ್ದಾರೆ, ಅವರೆಲ್ಲರೂ ಬಂದು ಭಾಗವಹಿಸ್ತಾರೆ. ಎಲ್ಲರೂ ಎಲ್ಲ ಸಂದರ್ಭದಲ್ಲಿ ಬರಬೇಕು ಅಂತಲ್ಲ, ಅವರೇ ಜಿಲ್ಲೆ ಇದ್ದಾಗ ಆಯಾ ಲೀಡರ್ ಬಂದವರು ಸಾಕಂತ, ಎಲ್ಲರೂ ನಮ್ಮ ಜೊತೆಗಿದ್ದಾರೆ, ನಮ್ಮ ಜೊತೆಯಲ್ಲಿ ನಿರಂತರವಾಗಿರ್ತಾರೆ. ಯಾಕೆ ಸಮಾಜ ಬಿಟ್ಟು ಯಾರು ಹೇಳೋಕ್ಕೆ ಸಾಧ್ಯ ಇಲ್ಲ, ಸಮಾಜದಿಂದನೇ ಅವರೆಲ್ಲರಿಗೂ ಅಧಿಕಾರ ಸಿಕ್ಕಿದೆ, ಅವರೆಲ್ಲರೂ ಬೆಳೆದಾರ ಮೇಲೆ ಎಲ್ಲರೂ ಸಮಾಜ ಪರವಾಗಿದ್ದಾರೆ. ಈಗ ಶುರು ಮಾಡ್ತೀವಿ, ಎಲ್ಲರೂ ತಮ್ಮ ತಮ್ಮ ಜಿಲ್ಲೆ ಬಂದು, ಯಾಕೆ ಇದು ಕೇವಲ ಒಂದೇ ಜಿಲ್ಲೆ ಮಾಡ್ತಾರೆ, ರಾಜ್ಯದ ಎಲ್ಲ ಜಿಲ್ಲಾ ತಾಲೂಕಿನ ಮಾಡಿದ್ರು, ಆಯಾ ತಾಲೂಕಲ್ಲಿ ಬಂದವರು ಸಾಕು, ಎಲ್ಲರೂ 24 ಗಂಟೆ ನಮ್ಮ ಜೊತೆ ಇರಬೇಕು ಅಂತ ಬಯಸೋದಿಲ್ಲ. ಇದೊಂದು ಹೋರಾಟ ಒಂದು ಹಂತಕ್ಕೆ ಹೋಗಿದೆ, ಈಗ ಆ ಹೋರಾಟದ ಇಂಪ್ಲಿಮೆಂಟೇಷನ್ ಆಗಬೇಕಾಯ್ತು ಅಷ್ಟೇ, ಮೀಸಲಾತಿ ಅನುಷ್ಠಾನ ಆಗಬೇಕಾಗಿದೆ. ಅನುಷ್ಠಾನಗೊಳಿಸಂತಿದ್ರು ಈ ಸರ್ಕಾರ ಗಟ್ಟಿ ಹೆಜ್ಜೆ ಇಡಲಿ ಅಂತ ಒತ್ತಡ. ಯತ್ನಾಳವರಿಗಾಗಲೇ ಅವರು ಈ ಹೋರಾಟದ ಅಧ್ಯಕ್ಷರಾಗಿ ತಮ್ಮ ಋಣವನ್ನು ಪ್ರಾಮಾಣಿಕ ತೀರಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಈ ಹೋರಾಟನ ಶುರು ಮಾಡಲಿಲ್ಲ, ನಾಳೆ 3ನೇ ತಾರೀಕಿಗೆ ಐತಿ ಲಿಂಗ ಪೂಜೆಯಿಂದ ಹೋರಾಟ ಮಾಡ್ಕತ್ತೀವಿ. ಹಂಗಾಗಿ ರಾಜಕಾರಣಿಗಳು ತಮ್ಮ ತಮ್ಮ ಕೆಲಸದಲ್ಲಿ ಬಿಜಿ ಇದ್ದಾರೆ, ಅವರೆಲ್ಲರೂ ಬಂದು ಭಾಗವಹಿಸ್ತಾರೆ. ಎಲ್ಲರೂ ಎಲ್ಲ ಸಂದರ್ಭದಲ್ಲಿ ಬರಬೇಕು ಅಂತಲ್ಲ, ಅವರೇ ಜಿಲ್ಲೆ ಇದ್ದಾಗ ಆಯಾ ಲೀಡರ್ ಬಂದವರು ಸಾಕಂತ, ಎಲ್ಲರೂ ನಮ್ಮ ಜೊತೆಗಿದ್ದಾರೆ, ನಮ್ಮ ಜೊತೆಯಲ್ಲಿ ನಿರಂತರವಾಗಿರ್ತಾರೆ. ಯಾಕೆ ಸಮಾಜ ಬಿಟ್ಟು ಯಾರು ಹೇಳೋಕ್ಕೆ ಸಾಧ್ಯ ಇಲ್ಲ, ಸಮಾಜದಿಂದನೇ ಅವರೆಲ್ಲರಿಗೂ ಅಧಿಕಾರ ಸಿಕ್ಕಿದೆ, ಅವರೆಲ್ಲರೂ ಬೆಳೆದಾರ ಮೇಲೆ ಎಲ್ಲರೂ ಸಮಾಜ ಪರವಾಗಿದ್ದಾರೆ. ಈಗ ಶುರು ಮಾಡ್ತೀವಿ, ಎಲ್ಲರೂ ತಮ್ಮ ತಮ್ಮ ಜಿಲ್ಲೆ ಬಂದು, ಯಾಕೆ ಇದು ಕೇವಲ ಒಂದೇ ಜಿಲ್ಲೆ ಮಾಡ್ತಾರೆ, ರಾಜ್ಯದ ಎಲ್ಲ ಜಿಲ್ಲಾ ತಾಲೂಕಿನ ಮಾಡಿದ್ರು, ಆಯಾ ತಾಲೂಕಲ್ಲಿ ಬಂದವರು ಸಾಕು, ಎಲ್ಲರೂ 24 ಗಂಟೆ ನಮ್ಮ ಜೊತೆ ಇರಬೇಕು ಅಂತ ಬಯಸೋದಿಲ್ಲ. ಇದೊಂದು ಹೋರಾಟ ಒಂದು ಹಂತಕ್ಕೆ ಹೋಗಿದೆ, ಈಗ ಆ ಹೋರಾಟದ ಇಂಪ್ಲಿಮೆಂಟೇಷನ್ ಆಗಬೇಕಾಯ್ತು ಅಷ್ಟೇ, ಮೀಸಲಾತಿ ಅನುಷ್ಠಾನ ಆಗಬೇಕಾಗಿದೆ. ಅನುಷ್ಠಾನಗೊಳಿಸುತ್ತಿದ್ರು ಈ ಸರ್ಕಾರ ಗಟ್ಟಿ ಹೆಜ್ಜೆ ಇಡಲಿ ಅಂತ ಒತ್ತಡ. ಯತ್ನಾಳವರಿಗಾಗಲೇ ಅವರು ಈ ಹೋರಾಟದ ಅಧ್ಯಕ್ಷರಾಗಿ ತಮ್ಮ ಋಣವನ್ನು ಪ್ರಾಮಾಣಿಕ ತೀರಿಸುವಂಥ ಕೆಲಸವನ್ನು ಮಾಡಿದ್ದಾರೆ.